ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 130ನೇ ಜಯಂತಿ ಪ್ರಯುಕ್ತ ಎಡಿಎಸ್ಎಸ್ ಮತ್ತು ಆರ್ಕೆ ಟೈಗರ್ಸ್ ಹಾಗೂ ಆರೋಗ್ಯ ಕೇಂದ್ರ ಇವರ ಸಂಯೋಗದೊಂದಿಗೆ ಸಾಯಿನಗರ ಟೀಚರ್ಸ್ ಕಾಲೋನಿಯಲ್ಲಿ ಕೊರೋನಾ ಲಸಿಕಾ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಹೌದು, ಕೊರೋನಾ ಎಂಬ ಮಹಾಮಾರಿ ದಿನದಿಂದ ದಿನಕ್ಕೆ ಏರುತ್ತಿರುವ ಹಿನ್ನೆಲೆ ನಗರದ ಆರ್ಕೆ ಟೈಗರ್ಸ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ 45 ವರ್ಷ ಮೇಲ್ಪಟ್ಟ ವಯಸ್ಕರಿಗೆ ಉಚಿತ ಕೋವಿಡ್ ಲಸಿಕೆಯನ್ನು ಹಾಕಿಸುವ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ವಿಶೇಷವಾಗಿ ಆಚರಣೆ ಮಾಡಿದರು. ಇನ್ನು ಈ ಶಿಬಿರದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಸಾರ್ವಜನಿಕರು ಭಾಗವಹಿಸಿ ಲಸಿಕೆ ಪಡೆದುಕೊಂಡರು. 135 ಅಂಬೇಡ್ಕರ್ ಜಯಂತಿ ಶುಭಾಶಯ. ಇವತ್ತು ನಾವು ಕೋವಿಡ್ ವ್ಯಾಕ್ಸಿನ್ ಹಾಕಿಸೋದಂತರ ಇದನ್ನು ಆಚರಣೆ ಮಾಡಾಕೊಂತೀವಿ. ಹೆಂಗೆ ನರೇಂದ್ರ ಮೋದಿ ಅವರು ಹೇಳಿದ್ರೆ, ಇದನ್ನು ನೀವು ಆಚರಣೆ ಮಾಡಿರಿ, ಉತ್ಸವ ಟೈಪ್ ಮಾಡಿರಿ, ಕೋವಿಡದ್ದು ಅಂಬೇಡ್ಕರ್ ಜಯಂತಿನ ಉತ್ಸವ ಟೈಪ್ ಮಾಡಿರಿ, ಕೋವಿಡ್ ವ್ಯಾಕ್ಸಿನ್ ಹಾಕಿಸಿ ಅಂತ ಹೇಳಿದ್ರೆ ಆ ಪ್ರಕಾರ ನಾವು ಇದನ್ನೆಲ್ಲ ಮಾಡಾತ್ತೀವಿ. ಆರ್ಕೆ ಟೈಗರ್ಸ್ ಗ್ರೂಪು ಮತ್ತು ಡಾಕ್ಟ್ರು ಲಿಂಗರಾಜ್ ಮೆಡಿಕಲ್ ಡಾಕ್ಟರ್ ಅವರು ಮತ್ತು ನಮ್ಮ ಎಲ್ಲ ಸ್ನೇಹಿತರು ಇದಕ್ಕೆ ಸಹಾಯ ಮಾಡಿದರು. ಹಾಗೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಈ ಸಂದರ್ಭದಲ್ಲಿ ಆರ್ಕೆ ಟೈಗರ್ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ರಮೇಶ್ ಕಾಂಬಳೆ, ಮಾಜಿ ತೆಂಗುನಾಳು ಅಧ್ಯಕ್ಷ ಚನ್ನು ಪಾಟೀಲ್, ವಿದ್ಯಾನಗರ ಪೊಲೀಸ್ ಠಾಣೆಯ ಸಿಪಿಐ ಮಹಾಂತೇಶ್ ಹೋಳಿ, ಮಂಜುನಾಥ್ ಹೊಸಮನಿ, ಡಾಕ್ಟರ್ ಲಿಂಗರಾಜು ಬಿಳೆಕಲ್, ಮಂಜುನಾಥ್ ಬೆಡಸೂರು ಉಪಸ್ಥಿತರಿದ್ದರು. ಬಿಗ್ ಟಿವಿ ನ್ಯೂಸ್, ಹುಬ್ಬಳ್ಳಿ.